ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ಕವನದ ಹೆಸರು ಬಿಸಿಲಿನ ಜೊತೆ ಅನುಸಂಧಾನ. ಬಿಸಿಲಿನ ಜೊತೆ ಅನುಸಂಧಾನ. ಬರವಣಿಗೆಯಲ್ಲಿ ದೇಹ ಮನಸ್ಸು ಚಡಪಡಿಸುತ್ತಿತ್ತು. ಬರವಣಿಗೆಯಲ್ಲಿ ದೇಹ ಮನಸ್ಸು ಚಡಪಡಿಸುತ್ತಿತ್ತು. ಭಾವನೆಗಳಿಗೂ ಬರವಣಿಗೆಯ ಸೇತು ಎಷ್ಟು ಮಧುರ. ಭಾವನೆಗಳಿಗೂ ಬರವಣಿಗೆಯ ಸೇತು ಎಷ್ಟು ಮಧುರ. ಇಡೀ ಜಗತ್ತನ್ನೇ ಮರೆಸುವ ಈ ಮಾಂತ್ರಿಕ ಶಕ್ತಿ, ಇಡೀ ಜಗತ್ತನ್ನೇ ಮರೆಸುವ ಈ ಮಾಂತ್ರಿಕ ಶಕ್ತಿ ಸದಾ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳುವ ಚೈತನ್ಯ. ಅಂದು ಸಮತೋಲನ ಸಾಧ್ಯವಾಗದೆ ಒದ್ದಾಡಿದೆ. ಅಂದು ಸಮತೋಲನ ಸಾಧ್ಯವಾಗದೆ ಒದ್ದಾಡಿದೆ. ಇದ್ದಕ್ಕಿದ್ದಂತೆ ಯಾವ ಮುನ್ಸೂಚನೆ ನೀಡದ ಬಿಸಿಲು ನನ್ನ ಮನೆ ಒಳಗಡೆ ಪ್ರವೇಶಿಸಿತು. ಇದ್ದಕ್ಕಿದ್ದಂತೆ ಯಾವ ಮುನ್ಸೂಚನೆ ನೀಡದ ಬಿಸಿಲು ನನ್ನ ಮನೆ ಒಳಗಡೆ ಪ್ರವೇಶಿಸಿತು. ಇದ್ದಕ್ಕಿದ್ದಂತೆ ಬಿಸಿಲು ನನ್ನ ಜೊತೆ ಮಾತನಾಡಲು ಶುರು ಮಾಡಿತು. ಅಯ್ಯ ಮುಗ್ಧತೆಗಾರ, ಸಂಕೀರ್ಣತೆಯ ಹೊದ್ದು ಕುಳಿತಿರುವ ಸದಾ ಆಲೋಚಿಸುವ ಆಗರ. ಅಯ್ಯ ಮುಗ್ಧತೆಯ ಆಗರ, ಸಂಕೀರ್ಣತೆಯ ಹೊದ್ದು ಕುಳಿತಿರುವ ಸದಾ ಆಲೋಚಿಸುವ ಆಗರ. ಈಗ ನಾನು ಬಂದಿರುವೆ ನಿನ್ನ ಜೊತೆ ಮಾತನಾಡಲು, ಮನಸ್ಸಿಟ್ಟು ಕೇಳು. ನಾನು ಬಿಸಿಲು, ಎಲ್ಲರ ಮನೆಗಳಿಗೆ ಪ್ರವೇಶಿಸುವೆ. ಬಡವ ಬಲ್ಲಿಗನಾದರೂ ಅವರ ಮನೆಗೆ ತಾಗುವೆ. ಅವರ ಮೂಲೆ ಮುಡುಕುಗಳ ಕಡೆಗೆ ಹೋಗಿ ಚಲಿಸುವೆ. ಬಿಸಿಲಿಗೆ ನೀವು ಕಾದು ಕುಳಿತಿರುತ್ತೀರಿ. ಬಿಸಿಲಿಗೆ ನೀವು ಕಾದು ಕುಳಿತಿರುತ್ತೀರಿ. ನಾನು ಎಳೆ ಬಿಸಿಲಾಗಿ ಮಗುವಾಗಿ ಚಲಿಸುವೆ. ನಾನು ಎಳೆ ಬಿಸಿಲಾಗಿ ಮಗುವಾಗಿ ಚಲಿಸುವೆ. ಮಧ್ಯಾಹ್ನ ನನ್ನ ಶಾಖಕ್ಕೆ ನೀವು ಹೆದರುತ್ತೀರಿ. ಸಾಯಂಕಾಲ ಮತ್ತೆ ತಂಪಿನ ಬಿಸಿಲು ಜೊತೆ ನಾನು ಮರುಹುಟ್ಟು ಪಡೆದುಕೊಳ್ಳುತ್ತಾ ಸಾಗುವೆ. ಚಲನಶೀಲತೆ ನನ್ನ ಜನ್ಮಸಿದ್ಧ ಹಕ್ಕು. ಚಲನಶೀಲತೆ ನನ್ನ ಜನ್ಮಸಿದ್ಧ ಹಕ್ಕು. ನೀವು ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳಬೇಕು. ಬಿಸಿಲೆಂದು ಸುಮ್ಮನೆ ಕೂರುವುದಲ್ಲ. ನಿಮ್ಮ ಬದುಕಿಗೆ ನಾನು ಸಂಜೀವಿನಿ. ನಿಮ್ಮ ಬದುಕಿಗೆ ನಾನು ಸಂಜೀವಿನಿ. ನಾನು ಅದೆಷ್ಟೊಂದು ಪ್ರಕಾರಗಳಲ್ಲಿ ಬರುವೆ. ನಾನು ಅದೆಷ್ಟೊಂದು ಪ್ರಕಾರಗಳಲ್ಲಿ ಬರುವೆ. ಮಗುವಾಗಿ, ಯುವತಿಯಾಗಿ, ಗಂಡ ಹೆಂಡತಿ, ಅಜ್ಜ ಅಜ್ಜಿಯಾಗಿ ಬರುತ್ತಾ ಪಾಠ ಮಾಡೋದು ಅಸಂಖ್ಯ. ಬಿಸಿಲೆಂಬ ಬಿಸಿಲಲ್ಲಿ ಚಲನಶೀಲತೆಯ ಪ್ರತಿಬಿಂಬ. ಬಿಸಿಲೆಂಬ ಬಿಸಿಲಲ್ಲಿ ಚಲನಶೀಲತೆಯ ಪ್ರತಿಬಿಂಬ. ಬಿಸಿಲೆಂಬ ಶಾಖದಲ್ಲಿ ವಿನಯದ ಅಸ್ಮಿತೆಯ ಸೇರಿ. ನಾನು ನೋಡದ ಜಾಗವಿಲ್ಲ, ನನಗೂ ಬೈಗಳಿವೆ. ಬಿಸಿಲೆಂಬ ಶಾಖದಲ್ಲಿ ವಿನಯದ ಅಸ್ಮಿತೆ ಸೇರಿ. ನಾನು ನೋಡದ ಜಾಗವಿಲ್ಲ, ನನಗೂ ಬೈಗಳಿವೆ. ನನಗೂ ಬೈಗುಳಗಳಿವೆ. ಎಷ್ಟೆಲ್ಲ ಮಾತನಾಡಿದರೂ ನಾನು ಅಮೂರ್ತ. ಎಷ್ಟೆಲ್ಲ ಮಾತನಾಡಿದರೂ ನಾನು ಅಮೂರ್ತ. ಮೂರ್ತನಾಗಿ ಕಾಣುತ್ತೇನೆ ಪ್ರತಿ ಸಲ. ಒಂದೊಂದು ನೆಲದಲ್ಲಿ ಒಂದೊಂದರ ಪಾತ್ರ ನನ್ನದು. ಒಂದೊಂದು ನೆಲದಲ್ಲಿ ಒಂದೊಂದರ ಪಾತ್ರ ನನ್ನದು. ಎಷ್ಟೆಲ್ಲ ನನ್ನ ಪ್ರಭಾವ ಬಿದ್ದರೂ ನಾಗರಿಕತೆ ಚಲಿಸುತ್ತಾ ಸಾಗಿದೆ. ನನಗೂ ಬೇಲಿಗಳಿವೆ, ಅದನ್ನು ದಾಟಿ ಬರೆಯುವೆ, ಅದನ್ನು ದಾಟಿ ಬರುವೆ. ಬಿಸಿಲಿನ ಉಷ್ಣಾಂಶ ಜಾಸ್ತಿಯಾದಾಗ ನನ್ನನ್ನು ನೆನೆದು ನನ್ನ ಗುರುತ್ವ ಆಕರ್ಷಣೆಗೆ ಇವೆಲ್ಲ ದೋಂದಿ. ಮತ್ತೆ ಮತ್ತೆ ಬರುತ್ತಿರುವೆ. ನನಗೆ ಸಾವಿಲ್ಲ ಎಂದು ಬಿಸಿಲು ಅದೃಶ್ಯವಾಯಿತು. ಮತ್ತೆ ಮತ್ತೆ ಬರುತ್ತಿರುವೆ. ನನಗೆ ಸಾವಿಲ್ಲ ಎಂದು ಬಿಸಿಲು ಅದೃಶ್ಯವಾಯಿತು. ನಾನು ಎಂದಿನ ಸಹಜದ ವಿಸ್ಮಯದಲ್ಲಿಷ್ಟೆ. ಬಿಸಿಲಿನ ಮಾತುಗಳು ನನ್ನ ಚಿಂತನೆಗಳಿಗೆ ಹಚ್ಚಿ, ಬಿಸಿಲಿನ ಮಾತುಗಳು
ನನ್ನಲ್ಲಿ ಚಿಂತನೆಗಳನ್ನು ಹಚ್ಚಿ ನಾನಾಗಿರದ ಅನುಭಾವಿ ಹೊಲದಲ್ಲಿ ಕಳೆ ಕೀಳಲು ಹೋರಾಡಿ ದಣಿದು ಈ ಜೀವನವೆಂಬ ರಣಭೂಮಿಯಲ್ಲಿ ಅದೆಷ್ಟೊಂದು ವಿಕಲ್ಪಗಳು, ಈ ಜೀವನವೆಂಬ ರಣಭೂಮಿಯಲ್ಲಿ ಅದೆಷ್ಟೊಂದು ವಿಕಲ್ಪಗಳು. ನಾನು, ಬಿಸಿಲು, ವರ್ತಮಾನ, ಆಕಾಶ ಒಂದಾಗಿದ್ದವು. ನಮಸ್ಕಾರ.